ದೊಡ್ಡದು ಹೊತ್ತಕ್ಕೆ ಆಳೆಯರು ನೋಡಲು ಮೊರೆಗೆ ಬರುತ್ತಾರೆ. ಬರಲಿ ನಾನು ಉತ್ತರ ಕಳೆದು ಕೂತುಕೊಂಡು ಗೌಂಡಿಯ ತಂದೆ ಹೆಣ್ಣುಗಳ ಜೊತೆ ಕಾಮ ಕ್ರೀಡೆ ಕೇಳುವುದೇ ನನ್ನ ಕೆಲಸ. ನಾ ಬಯಸಿದ ಗೋದಾವರಿಯಿಂದವಳು ನಾಗಪ್ಪನ ಹುತ್ತಕ್ಕೆ ಆಲರೆಯಲು ಬಂದೇ ಬರುತ್ತಾರೆ. ನನ್ನ ಪ್ರೇಮ ಪಾಠದಿಂದ ಮನವೊಲಿಸಲು ಒಪ್ಪಿಸುತ್ತೇನೆ. ಸಮಾಧಾನ ತಿಳಿಸ್ಕೊಳ್ಳುತ್ತೇನೆ. ಗೋದಾವರಿ ಬರಲಿ ಇಂದು ನಾಗರ ಪಂಚಮಿ. ಈ ಕಾಡಲಿರುವ ನಾಗಪ್ಪನ ಹೊತ್ತಕ್ಕೆ ಹಾಲು ಹಾಕಿರುವೆ ನಾನು. ನಾಗಪ್ಪನ ಹೊತ್ತಕ್ಕೆ ಹಾಲೆರದೇನ ಫಲ ನಾವಿಲ್ಲೇ ನಾಗೇಂದ್ರ ನಾನುತ್ತೀನಿ. ಅಂದರೆ ಬಣ್ಣ ಬಟ್ಟೆ ತಟ್ಟಿಕೊಂಡು ಮೈ ತುಂಬ ಅಲಂಕಾರ ಮಾಡಿಕೊಂಡು ಕಣ್ಣಿಗೆ ಕುಕ್ಕುವಂಗೆ ಕನ್ನಡ ಬೆಳಕಿಸಿ ಯಾರಿಂದ ಒಣಪ ಮಾಡ್ಕೊಂತ ಬಂದ ನನಗೆ ಯೌವನ ಮಕರಂದವನ್ನು ಇದು ಸಂಗಾತಿ ಮಾಡ್ಕೊಳ್ಳಿ ನಿಂತಿದೆ ಅಣ್ಣಮ್ಮನ. ಕಮಾನ್ ಗದವ್ರೆ ಕಮಾನ್, ನನ್ನ ಕಾಮದಾನ ತೀರಿಸುವ. ಏ ಮಿಸ್ಟರ್ ನಾಗೇಂದ್ರ, ಸುಮ್ಮನೆ ನಿನಗೆ ಹೋಗಲು ದಾರಿ ಬಿಟ್ಟರೆ ಸರಿ. ಇವಾಗಾದ್ರೆ ಜಲ್ಲಿಸುವ ನಾಗೇಂದ್ರ ಬೆನ್ನ ಹತ್ತು ಬಂದರೆ ನಾನು ನಿನಗೆ ನಿಲ್ಲದ ಹೆಂಗ ತಿಳಿದೆ. ಈ ಬೇಟೆಗಾರನ ಬೆಲೆಯುದ್ದ ಪಾರ್ವಳಿಗೆ ಕಾಮದ ಕತೆ ನಮ್ಮಂತರ ಮೇಲೆ ಕೆಟ್ಟ ಕಣ್ಣು ಹಾಕುತ್ತಿರುವಲ್ಲ, ಕೈ ಮಾಡಿ ಕರುವಿನ ಕೈಗಳನ್ನು ಕತ್ತರಿಸಬೇಕಾಗುತ್ತದೆ. ಹೆಚ್ಚಿಗೆ ಹುಚ್ಚರಿಸಲಿಕ್ಕೆ ಪಟ್ಟರೆ ರೊಚ್ಚಿಗೆ ತುಂಡಿನ ಮಾನ ತೋರಿಸಬೇಕಾಗಿತ್ತು. ಆ ಮೆಚ್ಚಿನ ಹಕ್ಕಿ ನಿನ್ನಿಂದ ಮೇಲೆ ಈಗ ಚೊಕ್ಕ ಮನುಷ್ಯರಿಂದ ನನಗೆ ಚಕ್ಕೊಂಡು ಬಿಡಲು ವೆಲ್ಕಮ್. ಏ ಮಿಸ್ಟರ್ ನಾಗೇಂದ್ರ, ನೀನು ಹೇಳಿದ ಹಳೆಕಾಲ ಪುರಾಣಗಳೆಲ್ಲ ಅದೇನಂತ ನಿನಗೆ ಗೊತ್ತೇನು? ಹಿಂದೆ ಪರಸ್ಪರ ಮೇಲೆ ಕೈ ಮಾಡೋರು ಏನಾಗಿರಂತ ನಿನಗೆ ಗೊತ್ತಾ? ಚಂದ್ರಗುಪ್ತ ತನ್ನ ಮಗಳ ಮೇಲೆ ಮನಸ್ಸು ಮಾಡಿ 16 ಕಲರ್ ಮಳ ಆಗಿರಿಂತ. ಹಾಗಂತ ನಿನ್ನ ಮಾತನ್ನು ಕೇಳಿಕೊಂಡು ನನ್ನ ಪೈಸ ಶೀಲ ಅರ್ಪಿಸಲಾರೆ ನಾನು. ಆ ಪರಸ್ತ್ರೀಯಾದ ಸೀತಾದೇವಿಯನ್ನು ರಾವಣ ಕಣ್ಣು ಒತ್ತುಕೊಂಡು ಇರಲಿಲ್ಲವೇ? ಆ ಚಂದ್ರಗುಪ್ತ ತನ್ನ ಮಗಳ ಜೊತೆ ಮಾಡಿಲ್ಲವೇ? ಅಂದ ಮೇಲೆ ಸರಿಯಾದ ನಮ್ಮಂತ
ಕಾಮಕರು ನಿಮ್ಮ ಜೊತೆ ಸರಸವಾಡಿದ್ರೆ ತಪ್ಪೇನ? ನಾಗೇಂದ್ರ, ನೀ ಹೇಳಿದಂತೆ ಕೇಳಲು ನಾವೇನೋ ಮೂರ್ಖರಲ್ಲ. ನೀ ಹೇಳಿದ ಹಳೆ ಕಾಲ ಪುರಾಣಗಳೆಲ್ಲ ನಿನಗಿನ್ನೂ ಚೆನ್ನಾಗಿ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಚಂದ್ರಗುಪ್ತ ತನ್ನ ಮಗಳ ಮೇಲೆ ಮನಸ್ಸು ಮಾಡಿ ಅವಳ ಶಾಪದಿಂದ 16 ಮನೆ ಕಲ್ಲಾಗಿ ನಿಂತ. ಅದರಂತೆ ನಿನ್ನಂತ ಮೂರ್ಖರ ಮಾತನ್ನು ಕೇಳಿಕೊಂಡು ಪವಿತ್ರವನ್ನು ಶೀಲವನ್ನು ನಾನು ಒಪ್ಪಿಸಲಾರೆ. ಗೋದಾವರಿ, ನಿನ್ನ ಗೋಳು ಪುರಾಣದ ಉಪದೇಶ ನನಗೆ ಬೇಕಾಗಿಲ್ಲ. ಹೊತ್ತು ಗಳೆ ಬೇಡ, 10 ನಿಮಿಷ ಚಕ್ಕಂದ ಬಿಡಲು ವೆಲ್ಕಮ್. ಹಾಗೆಲ್ಲ ನಿನಗೆ ನಾನು ಕೈ ಮುಗಿದು ಬೇಡಿಕೊಳ್ತೇನೆ. ನನ್ನನ್ನು ನಿನ್ನ ಕಣ್ಣನ್ನು ತೆಗೆದುಕೊಂಡು ನನ್ನ ಬಿಟ್ಟು ಬಿಡು. ಸಿಸ್ಟರ್, ಗೋದಾವರಿ, ನಾಳೆ ನಿನ್ನಂತ ಬಣ್ಣ ಬಣ್ಣದ ಹೆಣ್ಣುಗಳಿಗೆ ಶಿಷ್ಟಗಳಂತಾದರೆ ಕ್ಷಮ ಪದಕ್ಕೆ ಬೆಲೆಯಲ್ಲಿಂದ ಬರಬೇಕು. ಗೋದಾವರಿ, ನಿನಗೆ ಕರುಣೆ ತೋರಿಸಿ ಕೈ ಬಿಡಲು ಸತ್ತರು ಚಂದನ ಅಲ್ಲ, ಸತ್ತೋದ ನಿನಗೆ ತಪ್ಪನು ಅಲ್ಲ. ಏನು ನಾಗೇಂದ್ರ, ಈ ರೀತಿ ಹಠ ಮಾಡಿದ ಸುಮ್ಮನೆ ನಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಗೋದಾವರಿ. ತು ಕಾಮುಕ, ನನ್ನ ಕೈನ ಜೊಡ್ಡಾಡ್ದೇನಾ? ಒಟ್ಟಿಷ್ಟು ದೊಡ್ಡವನಾದರೂ ಯಾವ ಹೆಣ್ಣು ನನ್ನ ಮೈ ಮುಟ್ಟಲಿಲ್ಲ. ಅಕಸ್ಮಾತ್ ಒಂದು ಹೆಣ್ಣು ನನ್ನ ಕೆನೆ ಕೈ ಮಾಡ್ತಾ ಇದ್ದರೆ ಅವಮಾನ. ಮುಗಿತೋಗಿದೆ ಸೀರೆ. ಇವನ ಪಾಲನ ಹಾಳು ಮಾಡಲು ಹೊರಟಿರುವೆಯಲ್ಲ, ಈಗಿನ ಕೊಪ್ಪಿದ ದೇಹವನ್ನು ಶಿಪಾಗಿ ಮಾಡಿ ಬಿಸಿ ರಕ್ತವನ್ನು ಕುಡಿದು ಬಿಟ್ಟೆನ. ನನಗೆ ರಕ್ತಗಳು ಬಂದಲು ನೀವ್ಯಾರು? ನಿಮ್ಮಪ್ಪ ಅಷ್ಟೇ ಅಲ್ಲ, ನಿನ್ನಂತ ಬಣ್ಣ ಶ್ರೀಮಂತರ ರುಂಡ ತೆಗೆಯಲು ಹುಟ್ಟಿ ಬಂದ ಕೊಂಡ ಪರಶುರಾಮನ ಇಲ್ಲ ಚಂಡ ಪರಶುರಾಮನ ಅದು ನನಗೆ ಬೇಕಾಗಿಲ್ಲ. ಲಕ್ಷ್ಮಿ, ಮೊದಲ ಪಕ್ಕೆ ಉಳಿಯಾಗಿ ಬರಬೇಡ, ಹೊರಟು ಹೋಗು. ಹುಲಿಗೆ ತಕ್ಕ ಹುಲಿ ಅಷ್ಟೇ ಅಲ್ಲ, ಹುಲಿಯಾಗಿ ಬೆಳೆದಾಗ ಮಾತ್ರ ಈ ಸಮಾಜದಲ್ಲಿ ಬದುಕಲು ಸಾಧ್ಯ. ಇಲ್ಲವಾದರೆ ಶ್ರೀಮಂತ ಶ್ರೀಮಂತ ಜಾತಿಯ ಕುಬೇರರು ಸಾಮಾನ್ಯ ವ್ಯಕ್ತಿಗಳಿದ್ದಾರೆ ಈ ಸಮಾಜದಲ್ಲಿ. ಹೇಳ್ತೇನೆ, ಹೊರಟು ಬಿಡಿನಿಂದ ಮಾತನಾಡುವಂತೆ. ನಿನಗೆ ಈ ಭೂಮಿ ಮೇಲೆ ಬದುಕುವ ಆಸೆ ಇದ್ದರೆ ಆ ಚುಕ್ಕಲ ಬಾಲೆಯನ್ನು ನನ್ನ ಕೈಗೆ ಒಪ್ಪಿಸಿ ಹೋಗು. ಇಲ್ಲದಿದ್ದರೆ ನಿನ್ನ ಋಣವನ್ನು ಕತ್ತರಿಸಿ ಹತ್ತುಗಳಿಗೆ ಮಾಡಿರುತ್ತೇನೆ. ಪ್ರಾಣ ಹೇಗರು ಮಾಡಬೇಕೆನ್ನುವ ಜಾತಿ ನಮ್ಮದು. ನೀನು ಇವಳನ್ನು ಮೊಟ್ಟಲು ಬಂದರೆ ದೇವರ ತುಂಡು ಕತ್ತರಿಸಿ ಬಿಡುವೆ. ಅವಮಾನ ಎಂದು ನಾಗೇಂದ್ರ ಮುಟ್ಟಲು ನಿನಗೂ ಸಾಧ್ಯವಿಲ್ಲ, ಪ್ರೇಮ ಪಡೆಯಲು ಸಾಧ್ಯವಿಲ್ಲ.
ಮಾತು ಬೆಳೆಸಿನ ಕಾಲು ಕೆತ್ತನ ಬೇಡ ಸೋಮನೆಯಲ್ಲಿಂದ ಹೊರಟು ಪ್ರಾಣ ಬೇಕೆಂದರೂ ಮಾನ ಬೇಕೆನ್ನುವ ಜಾತಿ ನನ್ನದು. ನೀನು ಇವರನ್ನು ಮತ್ತಲು ಬಂದರೆ ರಸ್ತಿಗೆ ರೈತರಿಗೆ ನೀನೇ ಮೊದಲ ಬಲಿ. ಇದೇ ಸ್ವತ್ತಿನಿಂದ ನನ್ನ ಚೆನ್ನೈ ಕೈ ಮಾಡಿದಲ್ಲ ಮುಂದೆ ನೋಡು ಮುರಿಗೆ ಮೊಲೆ ಸೇಡಿಗೆ ಸೇಡ ಬಳಿದರೆ ಇಟ್ ಇಸ್ ಮೈ ಚಾಲೆಂಜ್. ಹೋಗಲೇ ಹೋಗು ಕಾಮ ಪಿಶಾಚಿ. ಹೊತ್ತು ಮೀರಿ ಕದ್ದು ಕಾಮದ ಆಟವನ್ನು ಆಡಲು ಬಂದ ನಿನ್ನ ಬುದ್ಧಿಗೆ ಒಂದು ಬುದ್ಧಿ ಕಲಿಸೋದೇ ನನ್ನ ಕೆಲಸ. ಹಾ ಗೋದಾವರಿ ಇದಕ್ಕೆ ಬಂದಿದ್ದೀರಿ ನಾಗಪ್ಪನ ಹೊತ್ತಕ್ಕೆ ಹಾಲೆಂದು ಬಂದಿರುವೆ. ಅಷ್ಟರಲ್ಲಿ ಆ ಪಾಪಿ ಕೈಲಿ ಸಿಗಾಕೊಂಡು ಬಿಟ್ಟೆ. ಅವರಿಂದ ಪಾರು ಮಾಡೋದಕ್ಕೆ ಧನ್ಯವಾದಗಳು. ಗೋದಾವರಿ, ನೀನೇನು ಹೇಳುತ್ತೀರೋ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ನೀವೇ ನನ್ನ ಪಾಲಿನ ದೇವರು. ನೀವು ಸರಿಯಾದ ಸಮಯಕ್ಕೆ ಬಂದರೆ ನನ್ನ ಪ್ರಾಣ ಉಳಿಸಿದಿರಿ. ಇದಕ್ಕೆಲ್ಲ ನಾನು ಎಷ್ಟೋ ಸಿನಿಮಾಗಳಲ್ಲಿ ನೋಡಿದ್ದೇನೆ. ನೀನು ಅದೇ ರೀತಿ ತಾನೆ? ಚಿಚಿ ಇಲ್ಲ, ನಾನು ಹಾಗಲ್ಲ. ನಾನು ತಂದೆ ತಾಯಿಗಳನ್ನು ಕಳೆದುಕೊಂಡು ಅನಾಥಳು. ನನಗೆ ಯಾರಿಲ್ಲ. ನನಗೆ ನೀವು ನನ್ನ ಬಾಳಿಗೆ ಬೆಳಕಾಗಬೇಕೆಂದು ನಿಮ್ಮ ಪಾದ ಹಿಡಿದು ಬೇಡಿಕೊಳ್ಳು. ನೀನೇನು ಗೋದಾವರಿ, ಮನೆಯಲ್ಲಿ ಅಣ್ಣ ತೆಗೆದಿದ್ದಾರೆ. ಅವರನ್ನು ಒಂದು ಮಾತು ಕೇಳಿಕೊಂಡು ನಿನ್ನನ್ನೇ ಮದುವೆಯಾಗುತ್ತೇನೆ. ನೋಡಿ, ನೀವು ನನಗೆ ಬಯಸಿದ ಬಂದ ಭಾಗ್ಯ. ಹಾಗಾದರೆ ಹೋಗೋಣಾಗದೆ